ಬನ್ನಿ ಗೈಸ್, ಮೆಕ್ಕೆಕಾಯಿ ತೆನ್ನಿ ಇದಕ್ಕೇನಂತಾರೆ ಇಂಗ್ಲೀಷಲ್ಲಿ? ಪಾಪ್ಕಾರ್ನ್ ಮಾಡ್ತಾರಲ್ಲ, ಇದರಿಂದ ಮಾಡ್ತಾರೆ ನೋಡಿ ಪಾಪ್ಕಾರ್ನ್. ಜೋಳದ ತೆನೆ ಇದರಿಂದ ಸ್ವಲ್ಪ ತಿನ್ನೋದು ಮಾಡ್ತೀನಿ ತಡ್ರಿ ಶಾರ್ಟ್ಸ್. ಬನ್ನಿ, ಲಿಂಬೆಹಣ್ಣೆಲ್ಲ ಹಾಕಾಯ್ತು. ಇದು ಲಿಂಬೆಹಣ್ಣು ಹಾಕಿದ್ವಿ, ಮಿಕ್ಸ್ ಮಾಡೋಣ. ಉಪ್ಪು ಖಾರ ಪಪ್ಪನ್ನು ಹುಣಸೆ ಇದನ್ನೆಷ್ಟು ತಿನ್ನೋದೇ ಬಾಕಿ. ಚೆನ್ನಾಗಿ ಮಿಕ್ಸ್ ಮಾಡಿ ಯಾಕಂದರೆ ಬನ್ನಿ ಟೇಸ್ಟ್ ಮಾಡೋಣ. ಪಾಪ್ಕಾರ್ನ್ ಮೆಕ್ಕೆಜೋಳ ಕಾಣ್ತಿಲ್ಲ ಗುರು, ಅಷ್ಟು ಕಾಣ್ತೈತೆ. ಓಕೆ, ಉಪ್ಪು ಖಾರ ಎಲ್ಲ ಹಾಕೈತೆ, ಮಿಕ್ಸ್ ಮಾಡಿದ್ದೀನಿ. ಫಸ್ಟ್ನೇ ಸ್ಪೂನ್ ಬೋಲ್ತೆ. ಮೆತ್ತಿ ಕುದ್ದೈತೆ. ಒಂದು ಲಿಂಬೆಹಣ್ಣು ಹಾಕಿರೋದು, ಖಾರ ಉಪ್ಪು ಟೇಸ್ಟ್ ಸ್ವರ್ಗ. ಸ್ಪೂನ್ ಎಲ್ಲ ಲಿಂಬೆಹಣ್ಣು ಫ್ಲೇವರ್ ಖಾರ ಆಗಿರೋ ಚೆನ್ನಾಗೈತೆ ಬ್ರೋ. ವಾತಾವರಣ ನೋಡಿ, ಮಳೆ ಬರ್ತೈತೆ ಉದಾಹರಣೆಗಾಗಿ. ವಾತಾವರಣದಲ್ಲಿ ಏನೋ ಸಿಕ್ಕರೆ ನೀವು ಟ್ರೈ ಮಾಡ್ತೀನಿ ರೀ. ಕಾಣ್ತಲ್ಲ, ಖಾಲಿ ಆಗ್ತಾ ಬಂತು ಇಂದ. ಸರಿ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಸಿಗ್ತೈತೆ ಇದ್ರ ಬೇರೆ ವಿಡಿಯೋದಲ್ಲಿ. ಓಕೆ, ಇನ್ನೂ ಸ್ವಲ್ಪ ನೋಡ್ಕೊಂಬಿಡ್ತೀನಿ, ಸ್ವಲ್ಪ ಉಳಿದಿರೋದು ಎಲ್ಲ ತಿಂದು ಖಾಲಿ ಮಾಡಾಯ್ತು. ಸ್ವಲ್ಪ ತಿಂದ್ಬಿಡ್ತೀನಿ. ಇಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಟೇಕ್ ಕೇರ್, ಬೈ ಬೈ, ಲವ್ ಯು ಆಲ್.